ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗುಳಿಗ ದೈವದ ಜನ್ಮ ರಹಸ್ಯದ ಬಗ್ಗೆ ತಿಳಿಸಿಕೊಡುತ್ತೇನೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಗುಳಿಗ ದೈವದ ಹುಟ್ಟಿನ ಬಗ್ಗೆ ಹಲವಾರು ಪೌರಾಣಿಕ ಕಥೆಗಳಿವೆ. ನಾವು ಚಿಕ್ಕವರಿರುವಾಗ ಕೇಳಲ್ಪಟ್ಟಿರುವ ಒಂದು ಕಥೆಯ ಪ್ರಕಾರ ಗುಳಿಗ ದೈವ ಈಶ್ವರ ದೇವರು ಭಸ್ಮದಲ್ಲಿ ಒಂದು ಗುಳಿಗೆ ಮಾಡಿ ಬಿಸಾಡಿದಾಗ ಒಂದು ದೈವದ ಜನನವಾಗುತ್ತದೆ. ಗುಳಿಗೆಯಲ್ಲಿ ಹುಟ್ಟಿರುವ ಕಾರಣ ಆ ದೈವಕ್ಕೆ ಗುಳಿಗ ಎನ್ನುವ ಹೆಸರು ಬಂದಿದೆ ಎನ್ನುವುದು ನಾವು ಚಿಕ್ಕಂದಿನಲ್ಲಿ ಕೇಳಲ್ಪಟ್ಟಿರುವ ಕತೆ. ಮತ್ತೊಂದು ಪುರಾಣ ಕಥೆಯ ಪ್ರಕಾರ ಪಾರ್ವತಿ ದೇವಿಯು ಸಪ್ತ ದುರ್ಗೆಯರ ರೂಪ ತಾಳಿ ಭೂಲೋಕಕ್ಕೆ ಇಳಿದು ಬರುವಾಗ ಶಿವಗಣಗಳಲ್ಲಿ ಅತ್ಯಂತ ನಂಬಿಕಸ್ಥ ಸ್ವಾಮಿ ಭಕ್ತ ಗುಳಿಗನನ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಬರುತ್ತಾರೆ. ಹಾಗೂ ಪರಶುರಾಮ ಸೃಷ್ಟಿಯ ತುಳುನಾಡಿನಲ್ಲಿ ನೆಲೆ ನಿಂತ ಸಪ್ತ ದುರ್ಗೆಯರು ತಮ್ಮ ಜೊತೆ ಕ್ಷೇತ್ರಪಾಲಕನಾಗಿ ಗುಳಿಗನನ್ನು ನೆಲೆ ನಿಲ್ಲಿಸುತ್ತಾರೆಂದು ಕೆಲವು ಕಥೆಗಳಲ್ಲಿವೆ. ಆದರೆ ಪಾಡ್ದನಗಳಲ್ಲಿ ತಿಳಿಸುವ ಕಥೆಗಳ ಪ್ರಕಾರ ತಾಯಿ ನೆಲವುಲ ಸಂಖ್ಯೆಯ ಗರ್ಭದಲ್ಲಿ 24ನೇ ಮಗನಾಗಿ ಜನಿಸುವ ಸಮಯ ತನ್ನ ತಾಯಿಯ ಬಲ ಎದೆಯನ್ನು ಸೀಳಿಕೊಂಡು ಹೊರಗೆ ಬರುತ್ತಾನಂತೆ. ಹುಟ್ಟಿದ ಕೂಡಲೇ ತಾಯಿಯ ರಕ್ತವನ್ನು ಕುಡಿದು ಕರುಳನ್ನು ಕುತ್ತಿಗೆಗೆ ಹಾಕಿಕೊಂಡು ತಂದೆಯ ಬೆನ್ನಿನ ಎಲುಬು ತೆಗೆದು ಕೋಲಾಟವಾಡುತ್ತಾನೆ. ತಾಯಿಯ ರಕ್ತ ಕುಡಿದರೂ ಸಹ ಹಸಿವು ನೀಗದೆ 1000 ಕೋಳಿಯ ಆಹಾರವನ್ನು ನೀಡಿದರೂ ಸಹ ಹಸಿವು ಇನ್ನೂ ಕಡಿಮೆ ಆಗದಿದ್ದಾಗ 1000 ಕುದುರೆಯನ್ನು ಆಹಾರವಾಗಿ ನೀಡುತ್ತಾರೆ. ಆದರೂ ಹಸಿವೆ ಕಡಿಮೆಯಾಗದಿದ್ದಾಗ ನಾರಾಯಣ ದೇವರು ತನ್ನ ಕಿರುಬೆರಳನ್ನು ಗುಳಿಗನ ಬಾಯಿಯಲ್ಲಿರಿಸಿದಾಗ ಅವರ ರಕ್ತವೆಲ್ಲ ಹೀರಿ ಗುಳಿಗನ ಹಸಿವು ನೀಗದಿದ್ದಾಗ ಲಕ್ಷ್ಮೀದೇವಿ ತನ್ನ ತಲೆಯಲ್ಲಿದ್ದ ಹೂವನ್ನು ಗುಳಿಗನ ಬಾಯಿಗಿರಿಸಿದಾಗ ಆತನ ಹಸಿವು ನೀಗುತ್ತದೆ. ಆಗ ನಾರಾಯಣ ದೇವರು ಗುಳಿಗನಿಗೆ ಈ ರೀತಿ ಹೇಳುತ್ತಾರೆ, ನೀನಿನ್ನು ಭೂಲೋಕದಲ್ಲಿ ನೆಲೆ ನಿಂತು ನಂಬಿ ಬಂದ ಭಕ್ತರಿಗೆ ರಕ್ಷಕನಾಗಿ ಅನ್ಯಾಯ ಮಾರ್ಗದಲ್ಲಿ ನಡೆಯುವವರನ್ನು ದಂಡಿಸಿ ನ್ಯಾಯದ ಮಾರ್ಗದಲ್ಲಿ ನಡೆಯುವಂತೆ ಮಾಡು. ನಿನಗೆ ಬೇಕಾದ ಆಹಾರವನ್ನು ನಿನ್ನ ಭಕ್ತರು ನಿನಗೆ ನೀಡುತ್ತಾರೆ ಎಂದು ಆಶೀರ್ವಾದಿಸಿ ಕಳುಹಿಸಿಕೊಡುತ್ತಾರೆ. ಅಲ್ಲಿಂದ ಹೊರಟ ಗುಳಿಗ ಪರಶುರಾಮ ಸೃಷ್ಟಿಯ ತುಳುನಾಡಿನಲ್ಲಿ ದೇವಿ ಕ್ಷೇತ್ರಗಳಲ್ಲಿ ನೆಲೆ ನಿಂತು ಕ್ಷೇತ್ರ ರಕ್ಷಕನಾಗಿ ತುಳುನಾಡಿನ ರಕ್ಷಕನಾಗಿ ನೆಲೆ ನಿಂತು ಭಕ್ತರನ್ನು ಸರಿದಾರಿಯಲ್ಲಿ ನಡೆಸುತ್ತಾ ಕಾರಣಿಕವನ್ನು ಮೆರೆಸುತ್ತಾ ತುಳುನಾಡಿನ ಕಾರಣಿಕದ ಶಕ್ತಿಯಾಗಿ ನೆಲೆ ನಿಲ್ಲುತ್ತಾನೆ. ಈ ಮಾಹಿತಿ ಇಷ್ಟವಾದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಹೊಸತೊಂದು ಕಾರಣಿಕದ ಶಕ್ತಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.